ಓಕೆ ವಿದ್ಯಾರ್ಥಿಗಳೇ, ಈಗ ಆಲ್ರೆಡಿ ನಾವು ಮಧ್ಯವಾರ್ಷಿಕ ಪರೀಕ್ಷೆ ಅದಕ್ಕೆ ಸಂಬಂಧಪಟ್ಟಂಗೆ ತುಂಬ ವಿಷಯಗಳನ್ನು ಹಲವಾರು ವಿಷಯಗಳನ್ನು ರಿವೈಸ್ ಮಾಡ್ತಾ ಇದ್ದೀವಿ, ರಿವಿಷನ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಮಧ್ಯವಾರ್ಷಿಕ ಪರೀಕ್ಷೆಗೆ ಯಾವ್ಯಾವ ಅಧ್ಯಾಯಗಳು ಅಥವಾ ಪದ್ಯಗಳನ್ನು ನೀಡಿದ್ದೀನಿ ಅಂತ ಆಲ್ರೆಡಿ ನಿಮಗೆ ಗೊತ್ತಿದೆ, ಮತ್ತೊಮ್ಮೆ ನೆನಪಿಸ್ತಾ ಇದ್ದೀನಿ. ಪುಟ್ಟಜ್ಜಿ ಪುಟ್ಟಜ್ಜಿ, ಕತೆ ಹೇಳು, ಸೀನಾ ಸೆಟ್ಟರು ನಮ್ಮ ಟೀಚರು, ಇಲ್ಲಿ ಸರ್ಕಲ್ ಮಾಡಿದ್ದೀನಲ್ವಾ, ಇದನ್ನು ಗೌರ್ನಮೆಂಟ್ ಅವರೇ ಈ ಒಂದು ಪೋರ್ಷನ್ನನ್ನು ತೆಗೆದಾಕಿರುವಂಥದ್ದು. ಹಾಗಾಗಿ ಇದು ಅನ್ನದ ಅಂಗೋನ್ಯರ ಸುತ್ತು ಇರೋದಿಲ್ಲ ನಿಮಗೆ. ನಂತರ ಪರಿಸರ ಸಮತೋಲನ ಇದೆ, ಮೈಲಾರ ಮಹಾದೇವ ಹಾಗೆ ಚಗಳಿ ಇರುವೆ, ಇವಿಷ್ಟೂ ಗದ್ಯ ಭಾಗವನ್ನು ನಿಮಗೆ ನೀಡಲಾಗಿದೆ. ಹಾಗೆ ಪದ್ಯ ಭಾಗದಲ್ಲಿ ನೋಡಿ, ಗಿಡಮರವನ್ನು ಕೂಡ ಕೈಬಿಡಲಾಗಿದೆ, ಇದು ಕೂಡ ಪರಿಗಣನೆಗೆ ಇಲ್ಲ. ನೆಕ್ಸ್ಟ್ ಸ್ವಾತಂತ್ರ್ಯ ಸ್ವರ್ಗ, ಭಾಗ್ಯದ ಬಳೆಗಾರ, ವಚನಗಳ ಭಾವಸಂಗಮ, ಹಚ್ಚೇವು ಕನ್ನಡದ ದೀಪ. ಹಾಗೆ ಯಾವುದು ಈ ಪೂರಕ ಪಠದಲ್ಲಿ ಯಾವುದಾಗಿದೆ, ಬಸವಣ್ಣನವರ ಜೀವನ ದರ್ಶನ ಆಗಿದೆಯಲ್ವಾ ಇದು. ಇಷ್ಟಕ್ಕೂ ಸಂಬಂಧಪಟ್ಟಂಗೆ ನಿಮಗೆ ಒಂದು ಪ್ರಶ್ನೆಗಳನ್ನು ಈ ಒಂದು ಮಧ್ಯವಾರ್ಷಿಕ ಪರೀಕ್ಷೆಗೆ ನೀಡಲಾಗುತ್ತೆ. ಹಾಗೆ ಎಲ್ಲಿ ಪ್ರತಿಯೊಂದರಲ್ಲೂ ಕೂಡ ಲೇಖಕರ ಪರಿಚಯ, ಪದಗಳ ಅರ್ಥ, ಆಮೇಲೆ ಕೀಲಿ ಪದಗಳಾಗಿರ್ಬೋದು, ಈ ರೀತಿ ಎಲ್ಲವನ್ನು ಕೊಟ್ಟು ನಂತರ ನಾವು ಪ್ರಶ್ನೋತ್ತರಗಳಿಗೆ ಹೋಗಿರ್ತೀವಿ. ಸೊ ನಾವಿವಾಗ ಎಲ್ಲವನ್ನು ಹೇಳುವಷ್ಟು ಟೈಮ್ ಇರೋದಿಲ್ಲ ಮಕ್ಕಳೇ, ಹಾಗಾಗಿ ಲೇಖಕರ ಪರಿಚಯ, ಪದಗಳ ಅರ್ಥ ಎಲ್ಲವನ್ನು ಕೂಡ ನೀವು ಒಮ್ಮೆ ಓದ್ಕೊಳ್ಬೇಕಾಗುತ್ತೆ. ನಾನಿವಾಗ ಪ್ರಶ್ನೋತ್ತರಗಳನ್ನು ಓದ್ಕೊಂಡು ಹೋಗ್ತೀನಿ, ಗಮನವಿಟ್ಟು ಕೇಳಿಸ್ಕೊಳ್ಳಿ, ಹಾಗೆ ಬರೆದು ಬರೆದು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪುಟ್ಟಜ್ಜಿಯ ಬಳಿ ಹುಡುಗ ಯಾವ ಕತೆ ಹೇಳಬೇಕೆಂದು ಕೇಳಿದನು. ಪುಟ್ಟಜ್ಜಿಯ ಬಳಿ ಹುಡುಗ ಹಾಡ್ಗತೆ ಹೇಳಬೇಕೆಂದು ಕೇಳಿದನು. ಯುವಕ ಮನೆಯ ಮುಂದೆ ಏನು ಮಾಡಿದನು? ಯುವಕ ಮನೆಯ ಮುಂದೆ ತೋಟ ಮಾಡಿದನು. ಜಿಂಕೆಯ ಕುತ್ತಿಗೆಯಲ್ಲಿ ಏನಿತ್ತು? ಜಿಂಕೆಯ ಕುತ್ತಿಗೆಯಲ್ಲಿ ಗೆಜ್ಜೆ ಇತ್ತು. ಹುಲಿ ಸೋತು ಏನು ಮಾಡಿತು? ಹುಲಿ ಸೋತು ಪಲಾಯನ ಪಠಿಸಿತು, ಅಂದರೆ ಓಡಿ ಹೋಯಿತು. ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿ ಏನು ಮಾಡಿತು? ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿ ಯುವಕನ ಮನೆಯೊಳಗೆ ಹೋಗಿ ಅವಿತುಕೊಂಡಿತು. ಅವಿತುಕು ಅಂತಂದರೆ ಏನರ್ಥ? ಬಚ್ಚಿಟ್ಕೊಳ್ಳೋದು. ಹಾಗೆ ಹಳ್ಳದ ದಂಡೆಯ ಮೇಲಿನ ಊರು ಏನಾಯಿತು? ಹಳ್ಳದ ದಂಡೆಯ ಮೇಲಿನ ಊರು ಬೆಳೆಯಿತು. ಇದಿಷ್ಟು ಒಂದು ವಾಕ್ಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳು. ಹಾಗೆ ಎರಡು ಮೂರು ವಾಕ್ಯದಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಹಳ್ಳ ಹರಿದು ಊರ ಜನರನ್ನು ಏನು ಮಾಡಿದೆ? ಹಳ್ಳ ಹರಿದು ಊರ ಜನರನ್ನು ಪೊರೆದಿದೆ ಅಂದರೆ ರಕ್ಷಿಸುತ್ತಿದೆ. ಹಳ್ಳ ಹರಿದು ಊರಿಗೆ ಸೊಬಗನ್ನು ತಂದುಕೊಟ್ಟಿದೆ, ಜೊತೆಗೆ ಹಸಿರು ಹಸಿರಾದ ಕಾಡು ಮರಗಳಲ್ಲಿ ಹಕ್ಕಿಗಳ ಹಾಡು ಕೇಳಿಬರುತ್ತದೆ. ಯುವಕ ಹಳ್ಳದ ಬಳಿಗೆ ಬಂದು ಏನು ಮಾಡಿದನು? ಯುವಕ ಹಳ್ಳದ ಬಳಿಗೆ ಬಂದು ಅಲ್ಲೇ ಉಳಿದುಕೊಳ್ಳುವ ಯೋಚನೆ ಮಾಡುತ್ತಾನೆ. ಅಲ್ಲಿಯೇ ಒಂದು ಮನೆಯನ್ನು ಕಟ್ಟಿಕೊಂಡನು, ಮನೆಯ ಮುಂದೆ ತೋಟ ಮಾಡಿದನು, ತನಗೆ ಏನು ಬೇಕೋ ಅದನ್ನು ಬೆಳೆಸಿಕೊಂಡು ಅಲ್ಲಿಯೇ ಉಳಿದುಕೊಂಡನು. ಹುಲಿ ಮತ್ತು ಯುವಕನ ನಡುವೆ ನಡೆದ ಸಂಭಾಷಣೆ ಏನು? ಹುಲಿ ಜಿಂಕೆಯನ್ನು ಓಡಿಸಿಕೊಂಡು ಯುವಕನ ಮನೆಯ ಮುಂದೆ ಬಂದು ನಿಂತಿತು. ಹುಲಿ ಯುವಕನಿಗೆ, ಈ ಜಿಂಕೆ ನನ್ನ ಆಹಾರ, ಅದನ್ನು ನೀನು ರಕ್ಷಿಸುವಂತಿಲ್ಲ, ಹಾಗೆ ಮಾಡಿದರೆ ಅರಣ್ಯ ನಿಯಮಕ್ಕೆ ವಿರೋಧವಾಗುತ್ತದೆ, ಆದುದರಿಂದ ಜಿಂಕೆಯನ್ನು ಬಿಟ್ಟುಕೊಡು ಎಂದಿತು. ಆಗ ಯುವಕನು, ಈ ಜಿಂಕೆಯು ಅರಣ್ಯದ ಜಿಂಕೆಯಲ್ಲ, ಅದನ್ನು ಯಾರೋ ಸಾಕಿದ್ದಾರೆ, ಅದರ ಗುರ್ತಿಗಾಗಿ ಜಿಂಕೆಯ ಕುತ್ತಿಗೆಯಲ್ಲಿ ಗೆಜ್ಜೆಯನ್ನು ಕಟ್ಟಿದ್ದಾರೆ, ಇದನ್ನು ತಿನ್ನಲು ನಿನಗೆ ಅಧಿಕಾರವಿಲ್ಲ, ನಾನು ಬಿಟ್ಟುಕೊಡುವುದಿಲ್ಲ ಎಂದನು. ಆಗ ಯುವಕ ಮತ್ತು ಹುಲಿಗೂ ಜಗಳವಾಯಿತು, ಜಗಳದಲ್ಲಿ ಹುಲಿ ಸೋತು ಓಡಿ ಹೋಯಿತು. ಜಿಂಕೆಯನ್ನು ನೋಡಿದ ಯುವತಿ ಏನು ಮಾಡಿದಳು? ಜಿಂಕೆಯನ್ನು ನೋಡಿದ ಯುವತಿ ಜಿಂಕೆಯನ್ನು ತಬ್ಬಿ ಹಿಡಿದುಕೊಂಡಳು. ಜಿಂಕೆ ಅವಳ ಕೈ ನೆಕ್ಕುತ್ತಿತ್ತು, ಅವಳ ಮೈಗೆ ತನ್ನ ಮೈಯನ್ನು ತಿಕ್ಕುತ್ತಿತ್ತು, ಆಕೆ ಜಿಂಕೆಯ ಮುಖಕ್ಕೆ ತನ್ನ ಮುಖ ತಾಗಿಸಿ ಅಳುತ್ತಿದ್ದಳು. ಯುವಕ ಚುಕ್ಕಿಯ ಬಗೆಗೆ
ಯುವತಿಗೆ ಏನು ಹೇಳಿದನು? ಯುವಕ ಯುವತಿಯೊಡನೆ ನಾನು ಚುಕ್ಕಿಯನ್ನು ಬಿಟ್ಟು ಇರಲಾರೆ, ಹುಲಿಯ ಬಾಯಿಂದ ಅದನ್ನು ಕಾಪಾಡಿದ್ದೇನೆ, ಆದ್ದರಿಂದ ಚುಕ್ಕಿಯನ್ನು ನಿನಗೆ ಬಿಟ್ಟುಕೊಡಲಾರೆ ಎಂದು ಹೇಳಿದನು. ಹಾಗೆ ಈ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು ಎಂಬುದನ್ನು ಬರೆಯಿರಿ. ಯಾವುದಾದರೊಂದು ಹಾಡ್ಗತೆ ಹೇಳು ಈ ವಾಕ್ಯವನ್ನು ಡಾಕ್ಟರ್ನ ಡಿಸೋಜರವರು ಬರೆದಿರುವ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಹುಡುಗನು ಪುಟ್ಟಜ್ಜಿಗೆ ಹೇಳಿದನು. ಏ ಯುವಕ, ಈ ಜಿಂಕೆ ನನ್ನ ಆಹಾರ. ಈ ವಾಕ್ಯವನ್ನು ಡಾಕ್ಟರ್ ನ ಡಿಸೋಜಾರವರು ಬರೆದಿರುವ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಹುಲಿ ಯುವಕನಿಗೆ ಹೇಳಿತು. ಇದು ನಾವು ಸಾಕಿಕೊಂಡ ಜಿಂಕೆ. ಈ ವಾಕ್ಯವನ್ನು ನಾ ಡಿಸೋಜಾರವರು ಬರೆದಿರುವ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಯುವತಿ ಯುವಕನಿಗೆ ಹೇಳಿದಳು. ಹೊಂದಿಸಿ ಬರೆಯಿರಿ. ಪುಟ್ಟಜ್ಜಿ ಯಾವುದರಲ್ಲಿ ಫಸ್ಟು? ಕತೆ. ಅದಕ್ಕೆ ಕತೆ ಹಾಡ್ಗ ಅವಳು ಕತೆ ಹೇಳೋದ್ರಲ್ಲಿ ಫಸ್ಟು, ಹಂಗಾಗಿ ಪುಟ್ಟಜ್ಜಿ ಅಂದರೆ ಕತೆ ಅಂತ ಹೊಂದಿಸಬೇಕಾಗುತ್ತೆ. ಕಾಡು, ಕಾಡಿನಲ್ಲಿ ಏನಿರುತ್ತೆ? ಹುಲಿ, ಚಿರತೆ, ಕಾಡುಕೋಣ. ಚುಕ್ಕಿ, ಚುಕ್ಕಿ ಅನ್ನೋದು ಜಿಂಕೆಯ ಹೆಸರಾಗಿತ್ತು. ಮದ್ದು, ಮದ್ದು ಅಂದರೆ ಸೊಪ್ಪು, ಸದೆ, ಬೇರು, ತೊಗಟೆ ಎಲ್ಲವನ್ನ ಹಾಕಿ ತಯಾರಿಸುವಂಥದ್ದು. ಹಳ್ಳದ ದಂಡೆ, ಊರು ಬೆಳೆಯಿತು. ಜಗಳ ಹುಲಿಗೂ ಮತ್ತು ಯುವಕನಿಗೂ ನಡೆಯಿತು.